ಕನ್ನಡ ನೋ ಡೌಟ್. ಅಲ್ಲಿ ತೀರಾ ಕಾಂಗ್ರೆಸ್ ಬಗ್ಗೆ ಒಂದು ಚರ್ಚೆ ಇತ್ತು ಮೊದಲು, ನಾಯಿ ನಿಲ್ಸಿದ್ರು ಗೆದ್ದು ಬಿಡುತ್ತೆ ಅಂತ. ಉತ್ತರ ಕನ್ನಡ ಕೂಡ ಅದೇ ಆಗಿದೆ. ಆದ್ರೆ ಈ ಸಲ ಅನಂತಕುಮಾರ್ ಹೆಗಡೆ ಅವರಿಗೆ ಬದಲಾಗಿ ಬಿಜೆಪಿಯ ಪರವಾಗಿ ಪತ್ರಕರ್ತರಾಗಿದ್ದುಕೊಂಡು ವಕ್ತಾರಿಕೆ ಮಾಡಿದಂತಹ ಒಬ್ಬ ಪತ್ರಕರ್ತನಿಗೆ ಅವಕಾಶ ಸಿಗುವಂತಹ ಸಾಧ್ಯತೆಗಳಿದ್ದಾವೆ. ವಿಶೇಷ ಅಂದ್ರೆ ಕೆರಗೋಡು ಪ್ರಕರಣ ಬೆಂಕಿ ಹೊತ್ಕೊಂಡು ಉರಿಯೋದಕ್ಕೆ ಕಾರಣವಾಗಿದ್ದು ಅದೇ ಪತ್ರಕರ್ತ. ಆ ನಂತರದಲ್ಲಿ ಹಲವು ವಿಚಾರಗಳಲ್ಲಿ ಸಿದ್ದರಾಮಯ್ಯ ಅವರಿಗೆ ಹಿಂದೂ ವಿರೋಧಿ ಅನ್ನೋ ಕಳಂಕ ಬಳಿಯೋದಕ್ಕೆ ತಾವಾಗೇನೆ ಪತ್ರಕರ್ತರಾಗಿ ಮಸಿ ಇಡ್ಕೊಂಡು ಮುಖದ ಮೇಲೆ ಮೈ ಮೇಲೆ ಅರ್ಚಿದ್ದವರು ಕೂಡ ಮಾಧ್ಯಮ ಇದೆ ಅನ್ನೋ ಕಾರಣಕ್ಕೋಸ್ಕರ ಇವರೇನೇ. ಅವರ ಹೆಸರು ಬಹುಪಾಲು ಜನ ಗೊತ್ತಿರುತ್ತೆ. ಉತ್ತರ ಕನ್ನಡ ಬಿಜೆಪಿ ನೋ ಡೌಟ್. ದಾವಣಗೆರೆ ಅಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಎಷ್ಟು ರುಚಿನೋ ಅಲ್ಲಿನ ರಾಜಕಾರಣ ಕೂಡ ಅಷ್ಟೇ ರುಚಿ, ಹೌದು ಅಷ್ಟೇ ಸ್ವಾರಸ್ಯಕರನು. ಹೌದು ಅಲ್ಲಿ ಏನು ಅಂದ್ರೆ ಈ ಕಳೆದ ಒಂದು 4-5 ಚುನಾವಣೆಯಿಂದ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಯಾವುದೇ ಪಾರ್ಟಿ ಇರಲಿ ಒಂದು ಕುಟುಂಬದ ಪ್ರಾಬಲ್ಯ. ಹೌದು ಅದೇನ್ ಹೇಳ್ತಾರೆ, ಒಂದು ಫಿಲ್ಮ್ ಇದೆಯಲ್ಲ ಪಟಾಕಿ ಯಾರದೇ ಆಗಿರ್ಬೋದು ಅಚ್ಚೋನ್ ಮಾತ್ರ ನಾನಾಗಿರ್ತೀನಿ ಅಂತ ಆ ರೀತಿಯ ಚಿತ್ರಣ ದಾವಣಗೆರೆ. ಅತಿಯಾದ ಜಾತಿವಾದ ಅಲ್ಲಿ ಅಖಿಲ ಭಾರತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಲಿಂಗಾಯತರು ಅಧಿಕಾರಿಗಳಿರ್ಬೇಕು ಅಂದ್ರೆ ಅವ್ರಿಗಷ್ಟು ವಯಸ್ಸಾಗಿದೆ, ಎಲ್ಲರನ್ನೂ ಪ್ರೀತಿಸಬೇಕು, ಎಲ್ರು ಬೇಕು ಅನ್ನುವಂತಹ ಮನಸ್ಸಿ. ಡಿ ಎಂ ಜಿ ನಿಮಗೆ ಗೊತ್ತಿರ್ಬೋದು ಆ ಕ್ಷೇತ್ರದಲ್ಲಿ ಹಿಂದುಳಿದವರು ಅದರಲ್ಲೂ ಮುಖ್ಯವಾಗಿ ಕುರುಬ ಸಮಾಜ ಮತ ಹಾಕ್ಲಿಲ್ಲ ಅಂದ್ರೆ ಶಾಮನೂರು ಶಿವಶಂಕರಪ್ಪ ಅವರು ಗೆಲ್ಲೋದಿಲ್ಲ, ಅವ್ರ ಮಗನೂ ಗೆಲ್ಲೋದಿಲ್ಲ. ಇಡೀ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರ ಬರುತ್ತೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ, ಯಾರು ಕೂಡ ಗೆಲ್ಲಲ್ಲ. ಬಹುಮುಖ್ಯವಾಗಿ ಈ ಹಿಂದುಳಿದ ಸಮಾಜ ಮತ ಹಾಕ್ಲಿಲ್ಲ ಅಂದ್ರೆ ನೀವು ಹೇಳಿದ್ರಲ್ಲ ಸರ್ ಈ ಒಂದು ತಂತ್ರಕ್ಕೆ ಅದಕ್ಕೆ ಕಣ್ಣೊರೆಸಬೇಕು ಅಂತೇಳಿ 2019 ಸೋಲ್ತೀವಿ ಅಂತ ಗೊತ್ತಿದ್ದು ಕೂಡ ಅದೇ ಹಿಂದುಳಿದ ವರ್ಗದ ಎಚ್ ಪಿ ಮಂಜಪ್ಪನವರು ಹರಕೆಯ ಕುರಿ ಮಾಡ್ತಾರೆ. ಹರಕೆ ಕುರಿ ಮಾಡಿದ್ರು ಒಂದ್ ವೇಳೆ ಆ ಬದ್ಧತೆ ಇದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒನ್ನಳ್ಳಿಗೆ ಯಾಕೆ ಫೈಟ್ ಮಾಡಿ ಟಿಕೆಟ್ ಕೊಡಿಸ್ಬಾರ್ದಾಗಿತ್ತು. ಈ ಒಂದು ಚರ್ಚೆಯು ಕೂಡ ಕಾರ್ಯಕರ್ತ ಮಟ್ಟದಲ್ಲಿ ನಡೀತಾ ಇದೆ. ನಿಮ್ಗೆ ಅಲ್ಲೇನೆ ರಾಮಪ್ಪ ಅವ್ರ ವಿಚಾರಕ್ಕೆ ಏನ್ ಮಾಡಿದ್ರು ಜಿಲ್ಲಾ ರಾಜಕಾರಣದಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು. ಅಲ್ಲ ನೋಡಿ ಎಷ್ಟು ಸ್ಪಷ್ಟವಾಗಿದೆ. ಮತ್ತೆ ಅವ್ರು ಹೇಳ್ತಾರೆ ಕುರುಬರಿಂದ ಗೆಲ್ತಿರುವಂತಹ ಶಾಮನೂರು ಶಿವಶಂಕರಪ್ಪ ಈ ಸರ್ಕಾರ ಕೆಡುತ್ತೀವಿ, ಹಿಂದುಳಿದ ಮುಖ್ಯಮಂತ್ರಿ ನಮಗ್ ಬೇಕಾಗಿಲ್ಲ, ನಮ್ಮ ಹತ್ರ 40 ಇದಾರೆ, 60 ಗೆದ್ದಂತಹ ಎಲ್ಲ ಲಿಂಗಾಯತ ಶಾಸಕರಿಗೆ ಇನ್ಕ್ಲೂಡಿಂಗ್ ಶಾಮನೂರು ಶಿವಶಂಕರ ನೋ ನಮ್ಮ ವಿಜಯೇಂದ್ರ ಅಲ್ಲಿ ಹಿಂದುಳಿದ ಇದೇ ಕುರುಬ ಸಮಾಜದ 8,000 ಮತಗಳು ಬೀಳದೆ ಹೋಗಿದ್ರೆ ಶಿಕಾರಿಪುರದಲ್ಲೂ ಕೂಡ ಗೆಲ್ತಿರಲಿಲ್ಲ. ಉತ್ತರ ಕರ್ನಾಟಕದ ಬಹುಪಾಲು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಚ್ ಕೆ ಪಾಟೀಲ್ ಎಂ ಬಿ ಪಾಟೀಲ್ ಎಷ್ಟು ಜನ ಬೇಕು ಗೆಲ್ಲಲಿಕ್ಕೆ, ಈ ಹಾಲು ಮತ ಸಮಾಜದ ಮತಗಳು ಬೇಕು. ಆ ಪ್ರಜ್ಞೆ ಇಟ್ಕೊಂಡು ಶಾಮನೂರು ಶಿವಶಂಕರಪ್ಪ ಅವರು ಹಿರಿಯರಿದ್ದಾರೆ, ದೊಡ್ಡವರಿದ್ದಾರೆ, ಅನುಭವಿಗಳಿದ್ದಾರೆ, ಮಾತಾಡಬೇಕು. ಅದನ್ನು ಬಿಟ್ಟು ನಮ್ಮ ಲಿಂಗಾಯತ ಅಧಿಕಾರಿಗಳಿಗೆ ಮೋಸ ಅನ್ಯಾಯ ಆಗ್ತಿದೆ, ಹಾಗಿದ್ರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಅಧಿಕಾರಿಗಳೇನು ಗೆಣಸ್ಕೆ ತಕೋಬೇಕಾ ಪ್ರಶ್ನೆ ಮಾಡಬಹುದು. ಇದು ಅಲ್ಲಿಗೆ ಬಹುಮುಖ್ಯ ಸಂಗತಿ. ಇನ್ನೊಂದು ಮರೆತು ಬಿಟ್ವಿ ನಾವು ದಾವಣಗೆರೆ ವಿಚಾರಕ್ಕೆ, ಕಾಂಗ್ರೆಸ್ನ ಅಭ್ಯರ್ಥಿ ನೀವು ಹೇಳಿದ್ರಲ್ಲ ಶಾಮನೂರು ಶಿವಶಂಕರಪ್ಪನವರು ಫ್ಯಾಮಿಲಿಗೆ ಹತ್ರವಾದವರು ಟಿಕೆಟ್ ಕೊಟ್ರೆ ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಅವ್ರ ಮಾತು ಕೇಳ್ಕೊಂಡು ಬಿದ್ದಿರ್ತಾರೆ. ಹೌದು, ಆದ್ರೆ ನೀವ್ ಹೇಳಿದಂತೆ ಬಿ ಜಿ ವಿನಯ್ ಕುಮಾರ್ ಆಗಿರ್ಬೋದು, ಬೇರೆ ಚೆನ್ನಯ್ಯ ಒಡೆಯನವ್ರ ಫ್ಯಾಮಿಲಿ ಅವ್ರ ಆಗಿರ್ಬೋದು, ಹೌದು, ಬಟ್ ಇವ್ರು ಆ ಮನಸ್ಥಿತಿಗೆ ಒಗ್ಗೊಳ್ಳೋರಲ್ಲ. ಹೌದು, ಅವ್ರು ಅವ್ರದೇ ಆದಂತ ಸ್ವತಂತ್ರ ಬಯಸ್ತಾರೆ, ಜನರು ಏನ್ ಬೇಕು ಏನ್ ಬೇಡ ಎಲ್ಲ ಜನರ ಜೊತೆ ಕನೆಕ್ಟಿವಿಟಿ ಆಗ್ತಾರೆ. ಈ ರೀತಿ ನಾಯಕರು ತಂದ್ರೆ ಅವ್ರ ಅಸ್ತಿತ್ವಕ್ಕೆ ಕುತ್ತು ಬರುತ್ತೆ. ಮತ್ತೆ ಈ ರೀತಿಯ ಎಲ್ಲರನ್ನು ಒಳಗೊಳ್ಳುವಂತಹ ಒಂದು ರಾಜಕಾರಣ ಇದೆಯಲ್ಲ ಅದು ಒಳ್ಳೇದು. ಈಗ ಪಾದಯಾತ್ರೆ ಮಾಡಿದ್ದಾರೆ ವಿನಯ್ ಕುಮಾರ್ ಆ ಕ್ಷೇತ್ರದಲ್ಲಿ. ನಾವು ಶೋಷಿತರ ಸಮುದಾಯದ ಜಾಗೃತಿ ವೇದಿಕೆ ಒಂದು ಮಾಡಿದಂತಹ ಜಾಗೃತಿ ಸಮಾವೇಶಕ್ಕೆ ಹೋದಾಗ ದಾವಣಗೆರೆಗೆ ಬಹುಪಾಲು ಜನ ಹೇಳಿದ್ದು ಈ ಸಲ ವಿನಯ್ ಕುಮಾರ್ ಗೆಲ್ತಾರೆ ಗೆಲ್ತಾರೆ ಜನ ಹೇಳಿತ್ತು. ವಿಶೇಷ ಇಂಥ ಯುವಕರಿಗೆ ಅವಕಾಶ ಬೇಕು, ವಿದ್ಯಾವಂತರು ಇದ್ದಾರೆ, ಪ್ರಜ್ಞಾವಂತರು ಇದ್ದಾರೆ. ಮತ್ತೆ ಎಲ್ಲಕ್ಕಿಂತಲೂ ಮಿಗಿಲಾಗಿ ಆ 100+ ಐಎಎಸ್ ಐಪಿಎಸ್ ಕೆಎಎಸ್ ಅಧಿಕಾರಿಗಳನ್ನ ರೂಪಿಸುವಂತಹ ಶಿಕ್ಷಕ ಬ್ಯೂರೋಕ್ರಸಿ ಅಂದ್ರೆ ಏನು ಅನ್ನೋದನ್ನ ಪಾಠ ಹೇಳುವಂತಹ ಒಬ್ಬ ಮೇಷ್ಟ್ರು ಸಂಸದರಾದ್ರೆ ನಾಡಿಗೆ ದೇಶಕ್ಕೆ ಲಾಭ ಆಗತ್ತೆ. ಕಾಂಗ್ರೆಸ್ ಅಭ್ಯರ್ಥಿ ವಿನಯ್ ಕುಮಾರ್ ಅವರಾದ್ರೆ ಖಂಡಿತ ದಾವಣಗೆರೆಯಲ್ಲಿ ಬಿಜೆಪಿ ತಿಪ್ಪರ್ಲಾಗ ಹೊಡೆದ್ರು ಕೂಡ ಗೆಲ್ಲುವಂತಹ ಸಾಧ್ಯತೆ ಕಡಿಮೆ, ತೀರಾ ಕಡಿಮೆ. ಬೇರೆ ಏನಾದ್ರೂ ದಾವಣಗೆರೆ ಬಗ್ಗೆ ಹೇಳೋದಿದೆಯಾ ನಿಮ್ಮ ಹತ್ರ? ನೋಡ್ಬೇಕು ಸರ್, ಶಾಮನೂರು ಫ್ಯಾಮಿಲಿ ಯಾವಾಗ್ಲೂ ಕೂಡ ಕಲ್ಲ ಪಕ್ಷ ಮತ್ತು ಸಮಾಜ ಅಂತ ಅವ್ರು ಹೇಳ್ಕೊಳ್ತಾರೆ. ಸಮಾಜ ಪಕ್ಷದಕ್ಕಿಂತ ಪತ್ರ ಬರೆದಿದ್ರಲ್ಲ ಅದು ಮುಖ್ಯ. ಅದು ಬಿಜೆಪಿ ರಾಷ್ಟ್ರಾಧ್ಯಕ್ಷರಿಗೂ ಬರೆದಿದ್ದಾರೆ, ಕಾಂಗ್ರೆಸ್ ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಬರೆದಿದ್ದಾರೆ. ಒಂದ್ ಕಡೆ ನೋಡಿ ಅಲ್ಲಿ ಎಷ್ಟು ವೈರುಧ್ಯ ಇದೆ ಅವರ ಪತ್ರದಲ್ಲಿ ಅಂತಂದ್ರೆ,
ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಿಗೆ ಯಾರು ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಪತ್ರ ಬರೀತಾರೆ, ನೀವು ಲಿಂಗಾಯತರಿಗೆ ಇಷ್ಟು ಕ್ಷೇತ್ರಗಳು ಕೊಡಬೇಕು, ರಾಜ್ಯಸಭೆಯ ಮೂರರಲ್ಲಿ ಒಂದು ಲಿಂಗಾಯತರಿಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಇನ್ನೊಂದ್ ಕಡೆ ಜೆಪಿ ನಡ್ಡಾ ಅವರಿಗೆ ಪತ್ರ ಬರೀತಾ ಹೇಳ್ತಾರೆ, ಯುವಕ ಬಿ ವೈ ವಿಜಯೇಂದ್ರ ಅವ್ರನ್ನ ನಾಯಕತ್ವ ಕೊಟ್ಟು ಅವರಿಗೆ ಒಳ್ಳೆ ಕೆಲಸ ಮಾಡಿದ್ರೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಕೊಡ್ತಾರೆ. ಅಂದ್ರೆ ಅತಿ ಹೆಚ್ಚು ಮಂತ್ರಿಗಳಾಗಿರೋದಾಗಿರ್ಬೋದು ಕಾಂಗ್ರೆಸ್ ಅವಧಿಯಲ್ಲಿ, ಹೌದು, ಮತ್ತೆ ಎಂ ಎಲ್ ಎಗಳ ಆಯ್ಕೆ ಆಗಿರ್ಬೋದು, ಎಂ ಎಲ್ ಸಿಗಳಾಗಿರ್ಬೋದು, ಈ ನಿಗಮ ಮಂಡಳಿಯಲ್ಲಿ ಎಲ್ಲದರಲ್ಲೂ ಕೂಡ ಆ ಸಮುದಾಯಕ್ಕೆ ಪ್ರಾತಿನಿಧ್ಯ, ರಾಜಕೀಯವಾಗಿ ಎಲ್ಲಾ ರೀತಿಯ ಪ್ರಾತಿನಿಧ್ಯ ಕೊಟ್ಟರು ಕೂಡ ಅವರ ಮನಸ್ಸಲ್ಲಿ ಯಾವ ರೀತಿ ದುಗುಡ ಇದೆ. ಒಂದು ಡಿ ಎಂ ಜಿ ಒಂದು ಸ್ಪಷ್ಟವಾಗಿ ಇವರು ದೊಡ್ಡ ಸಮುದಾಯದ ನಾಯಕರು, ರೀ ನನಗೂ ನನ್ನ ಮಗಂಗೂ ಮಿನಿಸ್ಟರ್ ಬೇಡ್ರಿ, ಒಬ್ಬ ಉಪ್ಪಾರ ಸಮಾಜದ ಪುಟ್ರಂಗ್ ಶೆಟ್ರಿ ಮಿನಿಸ್ಟರ್ ಮಾಡ್ರಿ ಎಂದಿದ್ದಿದೆ. ಅವರದ್ದೇ ಕ್ಷೇತ್ರದಲ್ಲಿರುವಂತಹ 80,000 ಉಪ್ಪಾರ ಸಮಾಜ ಶಾಮನೂರ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ ನೋಡ್ವಾ, ಅವ್ರ ಬೆನ್ನಿಗೂ ಕೂಡ ನಿಲ್ತಿದ್ರು. ಅವ್ರ ಮಗ ಒನ್ ಟೈಮ್ ಗೆಲ್ಲೋದು ಒನ್ ಟೈಮ್ ಸೋಲೋದು ಅಂತಹ ದೊಡ್ಡ ದೊಡ್ಡ ಸಮಾಜಗಳಂತಹ ಹೃದಯ ವೈಶಾಲ್ಯತೆ ಮೆರಿಬೇಕು ಹೇಳ್ಬೇಕು, ಯಾಕಂದ್ರೆ ಅವ್ರಿಗೆ ಅವಕಾಶ ಸಿಕ್ಕಿದೆ. ಇಬ್ರು ಮಿನಿಸ್ಟರ್ ಆಗಿದ್ದಾರೆ, ಇಬ್ರು ಶಾಸಕರಾಗಿದ್ದಾರೆ, ತಂದೆ ಒಂದ್ಸಲ ಸಂಸದರಾಗಿದ್ದಾರೆ, ಇನ್ನೇನ್ ಬೇಕಪ್ಪ ನೋಡಿ. ಇದು ದಾವಣಗೆರೆ ಲೆಕ್ಕ, ಕಲ್ಲಿನ ಕೋಟೆ ಚಿತ್ರದುರ್ಗ, ಈ ಬಾರಿ ಅಲ್ಲಿನ ಚಿತ್ರದುರ್ಗದ ಬಿಸಿಲು ಎಷ್ಟು ಜಳಪಿಸ್ತೋ ರಾಜಕಾರಣ ಕೂಡ ಅಷ್ಟೇ ಜಳಪಿಸ್ತು. ಖಂಡಿತ, ಹೊರಗಿನವರು ಒಳಗಿನವರು ಅನ್ನೋ ಮೂಲ ವರ್ಸಸ್ ವಲಸಿಗೆ ಆ ರೀತಿಯ ಚಿತ್ರಣ ಚಿತ್ರದುರ್ಗದಲ್ಲಿ ಕಂಡ್ರು ಕೂಡ ಈ ಬಾರಿ ಕಾಂಗ್ರೆಸ್ಗೆ ಬಹುದೊಡ್ಡ ಲಾಭ ಆಗೋ ಲಾಭ ಆಗುತ್ತೆ ಖಂಡಿತ. ಅದು ಕ್ಯಾಂಡಿಡೇಟ್ ಒಂದು ಜನಾರ್ದನ್ ಸ್ವಾಮಿ ಅವ್ರಿಗೊಂದು ಅವಕಾಶ ಕೊಟ್ರೆ ಬಿಜೆಪಿಯಿಂದ ಒಂದು ಒಳ್ಳೆ ಫೈಟ್ ಸಿಗಬಹುದಾ? ಇಲ್ಲಿ ಜನಾರ್ದನ್ ಸ್ವಾಮಿ ಅವರು 2009ರಲ್ಲಿ ಗೆದ್ರು, ಫಾರಿನ್ ರಿಟರ್ನ್ ರಿಟರ್ನ್ ಅಂತ ಎಲ್ಲ ಚರ್ಚೆ ಆಯ್ತು. ಬಟ್ ಅದಾದ್ಮೇಲೆ ಅವರು ಆ ಅವಧಿಯಲ್ಲಿ ಏನ್ ಕೆಲಸ ಕಾರ್ಯಗಳನ್ನ ಮಾಡಿದ್ರು, ಜನರ ಜೊತೆ ಬೆರೆಯೋದಾಗಿರ್ಬೋದು, ಕಾರ್ಯಕರ್ತರ ಜೊತೆ, ಇದು ಬಹುದೊಡ್ಡ ಮೈನಸ್ ಜನಾರ್ದನ್ ಸ್ವಾಮಿ ಅವರಿಗೆ. ಮಾಡಿರೋ ಕೆಲಸನ ಹೇಳ್ಕೊಂಡಿಲ್ಲ ಅಂತ ಅಲ್ವಾ? ಖಂಡಿತ, ಈಗಲೂ ಹೋಗಿ ಕೇಳಿದ್ರು ಕೂಡ ಯಾರು ಜನಾರ್ದನ್ ಸ್ವಾಮಿ ಇತ್ತಲ್ಲ ಕೇಳ್ಕೊಳ್ತಾರೆ, ಬಹಳಷ್ಟು ಜನ. ಹೌದು, ಅಂದ್ರೆ ನಾವು ಎಷ್ಟು ಕೆಲಸ, ಕೆಲವರೆಲ್ಲ 10 ರೂಪಾಯಿ ಕೆಲಸ ಮಾಡಿದ್ರು ಕೂಡ 10 ಕೋಟಿ ಕೆಲಸ ಆಗಿದೆ ಅಂತೇಳಿ ಬಿಂಬಿಸ್ಕೊಳ್ತಾರೆ. ಮಾಡದೆ ಬೇರೆಯವರು ಕಾಂಟ್ರಿಬ್ಯೂಷನ್ ಇದ್ರು ಕೂಡ ನಂದೇ ಅದು ನಂದೇ ಅದು ಅಂತೇಳಿ ನಿಮ್ಗೆ. ಖಂಡಿತ, ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಲ್ಲಿ ಬಿಟ್ರೆ ಇಡೀ ದೇಶದಲ್ಲಿ ಎಲ್ಲಾದ್ರೂ ಒಂದು ಬ್ರಾಂಚ್ ಇದೆ ಎಲ್ಲಿ ಅಂತ ಯಾರಿಗಾದ್ರೂ ಕೇಳಿದ್ರೆ ಯಾರು ಹೇಳಲ್ಲ. ಆದ್ರೆ ಆ ಬ್ರಾಂಚ್ ಅನ್ನ ಚಿತ್ರದುರ್ಗಕ್ಕೆ ತಗೊಂಡೋದವರು ಜನಾರ್ದನ್ ಸ್ವಾಮಿ, ಅದನ್ನ ಯಾರು ಮಾತಾಡ್ಲಿಲ್ಲ, ಪಾಪ ಅವರೇ ಹೇಳ್ಕೊಂಡ್ಲಿಲ್ಲ. ಹೌದು, ಇನ್ನೊಂದು ಸಹ ತುಮಕೂರು ದಾವಣಗೆರೆ ನೇರ ರೈಲು, ಅದು ಬಹುದೊಡ್ಡ ಆರ್ಥಿಕವಾಗಿ ಆ ಭಾಗದ ಜನರಿಗೆ ಬಹಳಷ್ಟು ಅವಕಾಶಗಳು, ಉದ್ಯೋಗಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸೃಷ್ಟಿಸುವ ಎಲ್ಲ ಸಾಧ್ಯತೆಗಳಿದ್ದು ಕೂಡ ಅದನ್ನ ಜಾರಿಗೊಳಿಸಿದ್ದೆ ಯಾರು? ಕರೆಕ್ಟ್, ಜನಾರ್ದನ್ ಸ್ವಾಮಿ. ಎಕ್ಸಾಕ್ಟ್ಲಿ ಕರೆಕ್ಟ್. ಈ ರೀತಿಯ ವೈರುದ್ಧ ಅಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ, ಅವ್ರ ಎಂ ಪಿ ಲ್ಯಾಂಡ್ ಆಗಿರ್ಬೋದು. ಹೌದು, ಅವ್ರ ಇತಿಮಿತಿ ಒಳಗಡೆ ಎಷ್ಟು ಸಾಧ್ಯನ ಅಷ್ಟು ಮಾಡಿದ್ದಾರೆ. ಬಟ್ ಅದನ್ನ ಜನರ ಜೊತೆ ತಗೊಂಡು ಹೋಗೋದಿದೆಯಲ್ಲ, ಅದು ಒಬ್ಬ ನಾಯಕ ನಾಯಕತ್ವದ ಗುಣ ಇರ್ತಕ್ಕಂತ ವ್ಯಕ್ತಿ ಮಾಡ್ತಕ್ಕಂತ ಇದು ವಿಪರ್ಯಾಸ. ಜನಾರ್ದನ ಸ್ವಾಮಿ ಕೆಲಸ ಮಾಡಿದ್ರು ಕೂಡ ಅವ್ರು ಹೇಳ್ಕೊಂಡಿಲ್ಲ, ಕಾರ್ಯಕರ್ತರು ಕೂಡ ಅದನ್ನ ಜನರ ಜೊತೆ ತಗೊಂಡೋಗ್ಲಿಲ್ಲ. ಅದೇ 2014ರಲ್ಲಿ ಅವರಿಗೆ ಬಹುದೊಡ್ಡ ನೆಗೆಟಿವ್ ಆಗಿ ಸೋಲಕ್ಕೆ ಮೂಲ ಕಾರಣ. ಬಿಜೆಪಿ ಅಭ್ಯರ್ಥಿ ಯಾರು ಅನ್ನೋದ್ರ ಮೇಲೆ ಫೈಟ್ ಆಗ್ಬೋದೇ ವಿನಃ, ಸರ್ವೆ ಪ್ರಕಾರ ಚಿತ್ರದುರ್ಗ ಕೂಡ ಕಾಂಗ್ರೆಸ್ನ ಪರವಾದಂತಹ ಒಂದು ವಾತಾವರಣ ಇದೆ. ಒಂದು ವೇಳೆ ಜನಾರ್ದನ ಸ್ವಾಮಿ ಅವರಾದ್ರೆ ಫೈಟ್ ಇರುತ್ತೆ, ಸರಿಯಾಗಿ ಪ್ಲಾನ್ ಮಾಡಿಕೊಂಡ್ರೆ ಇಲ್ಲಿ ಅವಕಾಶವನ್ನು ಕೂಡ ಗಿಟ್ಟಿಸಿಕೊಳ್ಳಬಹುದು, ಅಲ್ಲಗಳೆಯುವಂತಿಲ್ಲ.